ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ದಕ್ಷಿಣ ಕನ್ನಡ ಜಿಲ್ಲೆಯ ವಿಟ್ಲ ಸಮೀಪದ ಒಂದು ಹಳ್ಳಿಯಲ್ಲಿದ್ದೇನೆ. ಶಶಿ ಭಟ್ರ ವಿಡಿಯೋಗಳನ್ನು ನೀವು ಗಮನಿಸಿರ್ಬೋದು. ಈ ಗಡಿಯಾರಗಳ ಆಸಕ್ತಿ, ಆಮೇಲೆ ನಮ್ಮ ಗ್ರಾಮ ಫೋನಿನ ಒಂದು ಹಾಡುಗಳನ್ನೆಲ್ಲ ನೀವು ಕೇಳಿರ್ಬೋದು. ಈಗ ನೋಡಿ, ಇಲ್ಲಿಯ ಪಾತ್ರೆಗಳು ಹಳೇ ಕಾಲದಲ್ಲಿ ಉಪಯೋಗಿಸ್ತಾ ಇದ್ದಂತಹ ತಾಮ್ರ ಅಥವಾ ವಿವಿಧ ಲೋಹದ ಪಾತ್ರೆಗಳು, ಇವುಗಳ ಸಂಗ್ರಹದ ಬಗ್ಗೆಯೂ ಕೇಳೋಣ. ನಮಸ್ಕಾರ ಸರ್. ನಮಸ್ಕಾರ ಸರ್. ಇವುಗಳೆಲ್ಲ ಏನು, ಇದನ್ನ ಗಿಂಡಿ ಅಂತ ಹೇಳ್ತಾರಲ್ಲ, ಗಿಂಡಿ ಅಂತಾರೆ ಇದಕ್ಕೆ. ಹಾ, ಇದು ಹಾಲು ಕಂಚು. ಹಾ, ಇದು ಹಾಲು ಕಂಚಿನ ಗಿಂಡಿ. ಇದು ಹಾಲು ಕಂಚು, ಇದು ಇದನ್ನೂ ಅಲ್ಲ, ಯಾವುದು ಅಲ್ಲ, ಕಂಚು ಅಲ್ಲ. ಹಾ, ಈ ಹಾಲು ಕಂಚು ಅಂತ ಹೇಳೋದು, ಇದನ್ನು ತಿಳ್ಕೊಳ್ಳೋದು ನಮಗೆ ಇದರ ಶಬ್ದದಲ್ಲಿ. ಈ ಹಾಲು ಕಂಚು ಅಂತ ಹೇಳಿದ್ರೆ ಕಂಚಿನ ಪಾತ್ರೆಗಳು ಬರುವುದಕ್ಕಿಂತಲೂ ಮುಂಚೆ ಬಂದಂತಹ ಇದು ಗಿಂಡಿಗಳು. ಹಾ, ಅಂದರೆ ಇದರಲ್ಲಿ ಬೆಳ್ಳಿ ಮಿಕ್ಸ್ ಲೋಹ ಇದೆ ಅಂತೇಳಿ ಪುರಾತನ ಹಿಂದಿನ ಕಾಲದವರು ಇದನ್ನು ಹೇಳ್ತಾರೆ. ಹಾಗೆ ಇದು ಹಾಲು ಕಂಚಿನ ಗಿಂಡಿಗಳ ಒಂದು ಸೆಟ್ ಇದೆ, 6-7 ಇದು. ಮತ್ತೆ ಇಷ್ಟು ದೊಡ್ಡ ಗಾತ್ರದ ಗಿಂಡಿಗಳು ನಿಮಗೆ ಎಲ್ಲಿ ಕಾಣಲಿಕ್ಕೆ? ನೀವು ಎಲ್ಲಿಂದ ಸಂಗ್ರಹ ಮಾಡಿರೋದು ಸರ್? ಇದೆಲ್ಲ ನಾನು ತ್ರಿವೇಂಡ್ರಂ ತಿರುವನಂತಪುರದಿಂದ ಒಂದು ಅಲ್ಲಿ ಇದೇ ತರ ಒಂದು ಮ್ಯೂಸಿಯಂ ಇಂದ ನಾನು ಇದನ್ನು ತಗೊಂಡೆ. ತಿರುವನಂತಪುರದ ಒಂದು ಮ್ಯೂಸಿಯಂ ಇಂದ ನಾನು ಇದನ್ನು ತಗೊಂಡಿದ್ದೆ. ಓಕೆ, ಅದು ಬಿಟ್ಟು ಬೇರೆ ನನಗೆ ನೀವು ಆಗುಮೆ ತೋರಿಸಿರಿ. ಚಿಮಣಿಗಳು ಅಲ್ವಾ, ಇದೆಲ್ಲ ಚಿಮಣಿಗಳು ನೋಡಿ. ತುಳುನಾಡು ಮತ್ತೆ ಕೇರಳ ಗಡಿ ಭಾಗದಲ್ಲಿ, ನಮ್ಮ ಕರ್ನಾಟಕ ಕೇರಳದಲ್ಲಿ ಉಪಯೋಗ ಮಾಡುತ್ತಾ ಇದ್ದಂತ ಚಿಮಣಿಗಳು. ಇದೆಲ್ಲ ಯಾವುದು? ತಾಮ್ರ, ಇದು ತಾಮ್ರ, ಕಂಚು, ಹಿತ್ತಾಳೆ, ಮೂರು ವೆರೈಟೀಸ್ ಇದೆ. ವೆರೈಟೀಸ್ ಇದೆ, ಸುಮಾರು 150 ವೆರೈಟೀಸ್. ಸೀಮೆಎಣ್ಣೆ ಹಾಕುವಂತದ್ದೇ ಅಲ್ವಾ ಸರ್? ಎಲ್ಲ ಸೀಮೆಎಣ್ಣೆ ಅಂತ ಹಾಕುವಂತದ್ದೇ ನೋಡಿ. ಇದು ಈ ತರ ಇದನ್ನು ಓಪನ್ ಮಾಡಿ ಇಲ್ಲಿ ಸೀಮೆಎಣ್ಣೆ ಸುರಿದು ಇದಕ್ಕೆ ಬತ್ತಿಯನ್ನು ಹಾಕಿ ಬೆಂಕಿ ಕೊಟ್ಟಾಗ ಇದು ಉರಿಯುವಂತ ಪದ್ಧತಿ. ಹಾ, ಇದು ಕೂಡ ಅವುಗಳೇ ಅಲ್ಲ ಸರ್? ಓಹೋ ಹೋ ಹೋ, ಇದು ವೆರೈಟಿ ನೋಡಿ. ಇದೆಲ್ಲವೂ ಕೂಡ ಇದೆ ಅಲ್ವಾ ಚಿಮಣಿಗಳೇ? ಸುಮಾರು 100-150 ವಿವಿಧ ಗಾತ್ರದ್ದು, ವಿವಿಧ ವೆರೈಟಿ 150 ಚಿಮಣಿಗಳಿದೆ. ಅದೆಲ್ಲ ನಿಮಗೆ ಒಂದೇ ಕಡೆ ತಗೊಂಡ್ರೆ ಸರ್, ಅಥವಾ ಬೇರೆ ಬೇರೆ ಕಡೆ? ಬೇರೆ ಬೇರೆ ಕಡೆ, ಕೇರಳ, ತಮಿಳುನಾಡು, ದೇಶದ ನಾನಾ ರಾಜ್ಯಗಳನ್ನು ನಾನು ಸಂಗ್ರಹಿಸಿದ್ದೆ. ಸರ್ ಬನ್ನಿ ಸರ್, ನಿಮ್ಮ ಒಳಗಿನ ಕೆಲವೊಂದು ಸಂಗ್ರಹ ಸರ್. ಇಲ್ಲ, ಇದನ್ನು ಕೂಡ ಗ್ಯಾಸ್ ಲೈಟ್, ಇದು ಪೆಟ್ರೋಲ್ ಮ್ಯಾಕ್ಸ್ಗಳು. ಹಾ, ಪೆಟ್ರೋಲ್ ಮ್ಯಾಕ್ಸ್ ಸರ್. ಇವುಗಳನ್ನ ನಾವು ಮಾಮೂಲಿ ಗ್ಯಾಸ್ ಲೈಟ್ ಅಂತ ಹೇಳ್ತೇವೆ, ನಿಜಕ್ಕೂ ಅವುಗಳನ್ನ ಏನು ಅಂತ ಹೇಳೋದು ಸರ್? ಪೆಟ್ರೋ ಮ್ಯಾಕ್ಸ್. ನಾವು ಹೇಳುದು ಗ್ಯಾಸ್ ಲೈಟ್, ಗ್ಯಾಸ್ ಲೈಟ್ ಅಂತ ಹೇಳೋದು. ನಮ್ಮ ಇಲ್ಲಿ ದಕ್ಷಿಣ ಕನ್ನಡ ಉಡುಪಿ ನಾವು ಗ್ಯಾಸ್ ಲೈಟ್ ಅಂತ ಹೇಳ್ತೇವೆ, ಅದರ ಒರಿಜಿನಲ್ ಹೆಸರು ಪೆಟ್ರೋಲ್ ಮ್ಯಾಕ್ಸ್. ಹಾ ಹಾ ಸರ್, ನಾವು ಗ್ಯಾಸ್ ಲೈಟ್ ಹೇಳಿಕ್ಕೆ ಕಾರಣ ಅದಕ್ಕೆ ನಾವು ಇದು ಇದು ಮಾಡ್ತೀವಲ್ಲ, ಅದಕ್ಕೆ ಅಲ್ವಾ ಸರ್? ಅಂದ್ರೆ ಗಾಳಿಯನ್ನ. ಇದು ನೋಡಿ, ಇದು ಹ್ಯಾಂಗಿಂಗ್ ಪೆಟ್ರೋಲ್ ಮ್ಯಾಕ್ಸ್. ಇದು ಮೇಲಿಂದ ತೂಕಾಡಿಸಿ ಇದು ಮಾಡುವಂತ, ಇದು ಜರ್ಮನ್, ಮೇಡ್ ಇನ್ ಜರ್ಮನಿ ಪೆಟ್ರೋಲ್ ಮ್ಯಾಕ್ಸ್. ನೋಡಿ, ಇದು ಪೆಟ್ರೋಲ್ ಮ್ಯಾಕ್ಸ್ ಅಂತ ಹೇಳಿಕ್ಕೆ ಕಾರಣ ಏನು? ನಾವೀಗ ಪಂಪ್ ಹೊಡೆದು ಇಲ್ಲಿ ಎಣ್ಣೆ ಸುರಿಯೋದು, ಎಣ್ಣೆ ಸುರಿದು ಬಿಟ್ಟು ಇದು ಪಂಪ್ ಹೊಡೆದು ಇಲ್ಲಿ ಬೆಂಕಿ ಕೊಟ್ಟಾಗ ಇದಿರುತ್ತೆ. ಓಹೋ, ಇದು ಜರ್ಮನ್ ತಂತ್ರಜ್ಞಾನ. ಹಾ, ಮೇಡ್ ಇನ್ ಜರ್ಮನ್, ಜರ್ಮನಿ. ನೋಡಿ, ಇಲ್ಲಿ ಕೆಳಗೂ ಕೂಡ ಇದೆ. ಕೆಲವು ಪ್ಲಾಸ್ಟಿಕ್ ಆಧುನಿಕ ಇದ್ರು ಕೂಡ ಒಂದು. ಹೌದು ಹೌದು, ಬನ್ನಿ ಒಳಗೆ ಹೋಗೋಣ. ಇಲ್ಲೂ ಕೂಡ ನೋಡಿ, ಚಿಮಣಿಗಳೇ ಜಾಸ್ತಿ ಅಲ್ವಾ ಸರ್? ಎಲ್ಲ ಹೆಜ್ಜೆ ಎಲ್ಲ ಚಿಮಣಿಗಳೇ. ಸರ್, ಇದೆಲ್ಲ ಅಂದ್ರೆ ಹಳೆ ಕಾಲದ ಶ್ರೀಮಂತರ ಮನೆಯ ಇದು ಅಂತ ಅಲ್ಲ ಸರ್? ಮೊದಲ ಕಾಲದಲ್ಲಿ ಶ್ರೀಮಂತರ ಮನೆಯಲ್ಲಿದ್ದಂತ ಈ ಬ್ರಾಸ್, ಹಿತ್ತಾಳೆ, ಬ್ರೋನ್ಸ್ ಇದೆಲ್ಲ ಶ್ರೀಮಂತರ ಮನೆಯಲ್ಲಿದ್ದಂತ. ಸರ್, ಬಡವರ ಮನೆಗಳಲ್ಲಿ ಯಾವ್ದನ್ನ ಏನನ್ನ ಬಳಸ್ತಾರೆ? ಐರನ್, ಕಬ್ಬಿಣದ್ದೆಲ್ಲ ನೋಡಿ. ಇದು ಸುಣ್ಣಮ್ ಅಂತಾರೆ ಅದಕ್ಕೆ, ನಾವು ವೀಳ್ಯದೆಲೆ ಸುಣ್ಣ ಸುಣ್ಣ ಈ ಅಂಡೆ ಒಡೆದು ಸುಣ್ಣವಂತ ಬಿಸಿ, ಅದ್ರಲ್ಲಿ ನೋಡಿ ಕತ್ತಿ ಆಗಿದೆ, ಅದರಲ್ಲಿ ನಾವು ಸುಣ್ಣವನ್ನ ವೀಳ್ಯದೆಲೆಗೆ. ಇದು ಇಸ್ತ್ರಿ ಪೆಟ್ಟಿಗೆ ಕೂಡ ಅಲ್ವಾ? ಇದು ಶೋ ಅಲ್ಲ, ಬಳಸುವಂತ ಅದು ಯಾವ್ದರ ಮೆಟೀರಿಯಲ್? ಅದು ನೋಡಿ, ಈ ಅಡಿಕೆ ಕತ್ತರಿಸುವಂತಹ ಕತ್ತರಿ. ಈ ಹಿಂದಿನ ವಿಡಿಯೋದಲ್ಲಿ ಗಡಿಯಾರಗಳ ಕಥೆಯನ್ನ ಕೇಳಿದಿರಿ, 130 ಗಡಿಯಾರಗಳಿವೆ ಇಲ್ಲಿ ಒಳಗಿನ ಕೋಣೆ. ಇಲ್ಲಿ ಗಡಿಯಾರದ ಜೊತೆಗೆ
ಇಲ್ಲಿರುವ ಪಾತ್ರಗಳನ್ನೆಲ್ಲ ಗಮನಿಸಿ. ಸೊ ನಡಿ, ಅದರಲ್ಲಿ ಮೈನ್ ಮುಖ್ಯವಾಗಿ ನಾವು ಮರೈ ಅಂತ ಹೇಳೋದಲ್ಲ ಸರ್, ಓಡಮರ ಅಂದ್ರೆ, ಈಗ ನಾನು ಇದನ್ನ ಕಲ್ಲಿನದ್ದು ನೋಡಿದ್ದೇನೆ, ನಮ್ಮ ಮರಗಳದ್ದು ನೋಡಿದ್ದೇನೆ. ಸೊ ಇದು ತಾಮ್ರದ್ದು ಮರೈ ನೋಡಿ, ಇದು ಅನ್ನ ಬಸಿಯುವಂತದ್ದು, ತಾಮ್ರದ ಮರೈ. ಅದೇ ರೀತಿಯಾಗಿ ಇಲ್ಲಿಯ ಪಾತ್ರೆಗಳು ನಿಜಕ್ಕೂ ಇವರ ಈ ಸಂಗ್ರಹದ ಒಂದು ಹವ್ಯಾಸಕ್ಕೆ ನಿಜಕ್ಕೂ ನಮ್ಗೆಲ್ರಿಗೂ ಸ್ಫೂರ್ತಿ. ಇದು ಸರ್, ಇದೆಲ್ಲ ತುಪ್ಪದ ಪಾತ್ರೆಗಳು, ತುಪ್ಪದ ಪಾತ್ರೆಗಳು ಹಾಲಿನ ಪಾತ್ರೆಗಳು. ಇದರಲ್ಲಿ ಎಲ್ಲ ನೋಡಿ, ಇದು ಗಿಂಡಿ, ಆಮೇಲೆ ತುಪ್ಪದ ಪಾತ್ರೆಗಳು ನೋಡಿ, ದೀಪದ ಸೆಟ್ಗಳು. ಸರ್, ನೀವು ಸಂಗ್ರಹಿಸಿದ್ದು ಏನೇ ಇದ್ರು ಕೂಡ ಹಳೆಯದೇ ಅಲ್ವಾ? ಹಳೆಯದೇ, ಯಾವುದು ನಾನು ಸಂಗ್ರಹಿಸಿದಿಲ್ಲ. ಆಮೇಲೆ ನೋಡಿ, ಇದು ಕೊಡಪಾನ. ಇದು ನೋಡಿ, ಈ ಕೊಡಪಾನದ ವಿಶೇಷತೆ ಏನಂದ್ರೆ, ಇದು ಚೆಟ್ಟಿನಾಡು ಬೇಡ, ತಮಿಳುನಾಡಿನ ಚೆಟ್ಟಿನಾಡು ಹೇಳುವಂತ ಪ್ರಾಂತ್ಯದಲ್ಲಿ ಇದನ್ನು ಉಪಯೋಗ ಮಾಡ್ತಾ ಇದ್ದಂತ ತಾಮ್ರದ ಬಿಂದಿಗೆ, ಇದು ತಾಮ್ರದ ಕೊಡಪಾನ. ಇದು ಸುಮಾರು 5 kg ಭಾರ ಇದೆ. ಇದನ್ನ ನೋಡಿ, ಇದು ಹ್ಯಾಂಡ್ ಮೇಡ್, ಕೈಯಲ್ಲೇ ಕುಸುರಿ ಕೆಲಸಗಳು. ಇದರಲ್ಲಿ ಇಷ್ಟು ನಾಜೂಕಾದ ಕುಸುರಿ ಕೆಲಸಗಳು ನೋಡಿ ನೋಡಿ, ಇಲ್ಲಿ ಪ್ರತಿ ಒಂದೊಂದು ವಸ್ತುಗಳ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡುವಂಥದ್ದೇ. ಇವರ ಹವ್ಯಾಸ ಕೇವಲ ಈ ಪಾತ್ರೆ ಅಥವಾ ಗಡಿಯಾರದ ಮಾತ್ರ ಅಲ್ಲ, ಅನೇಕ ವಿಷಯಗಳನ್ನು ನಾವಿಲ್ಲಿ ಕಲೀಲಿಕ್ಕಿದೆ. ಅದೆಲ್ಲವನ್ನು ಕೂಡ ಒಂದೊಂದೇ ವಿಡಿಯೋಗಳಲ್ಲಿ ತೋರಿಸ್ತಾ ಹೋಗ್ತೀನಿ. ನೋಡಿ, ಇಲ್ಲೊಂದು ಪಿಕಾಕ್, ಹಾಂ, ನೋಡಲಿಕ್ಕೆ ಇದು ನವಿಲು. ಆದರೆ ಇದರ ಒಳಗಡೆ ನೀವು ಇದನ್ನು ಬಿಡಿಸಿ ನೋಡಿದರೆ, ಇದು ತಾಂಬೂಲ ಪಾತ್ರೆ, ಅಡಿಕೆ ಹಾಕುವ ತಾಂಬೂಲ ಪಾತ್ರೆ. ನೋಡಿ, ಇನ್ನಷ್ಟು ವಿಶೇಷ